ಮನುಷ್ಯ ತನ್ನ ಕಷ್ಟಗಳಿಗೆ ದೇವರನ್ನ ಹೀಯಾಳಿಸುವುದಕ್ಕಿಂತ ಮೊದಲು ತಾನು ಏನು ತಪ್ಪು ಮಾಡ್ತಿದ್ದೀನಿ ಅಂತ ಅರ್ಥ ಮಾಡ್ಕೋಬೇಕು. ಆಗ ದೇವರಲ್ಲಿ ಭಕ್ತಿ ಮೂಡುತ್ತೆ. ಈ ಪ್ರಪಂಚದಲ್ಲಿ ಮನುಷ್ಯ ಇರೋದು ಪ್ರೀತಿಸೋದಕ್ಕೆ, ವಸ್ತುಗಳು ಇರೋದು ಉಪಯೋಗಕ್ಕೆ. ಆದರೆ ಈ ಜನ ವಸ್ತುಗಳನ್ನು ಪ್ರೀತಿಸ್ತಾರೆ, ಮನುಷ್ಯರನ್ನು ಉಪಯೋಗಿಸ್ಕೋತಾರೆ. ಜೀವನದಲ್ಲಿ ತಂದೆ ತಾಯಿ ಮುಂದೆ ತಲೆ ತಗ್ಗಿಸ್ಬೇಕು, ಆದರೆ ತಂದೆ ತಾಯಿ ಬೇರೆಯವ್ರ ಮುಂದೆ ತಲೆ ತಗ್ಗಿಸೋ ಹಾಗೆ ನಾವು ಮಾಡಬಾರ್ದು. ಮೈ ಡಿಯರ್ ಫ್ರೆಂಡ್, ಪರಿಸ್ಥಿತಿಗೆ ತಕ್ಕಂತೆ ಮನಸ್ಥಿತಿಯನ್ನು ಬದಲಾಯಿಸುವವನಿಗಿಂತ ಮನಸ್ಥಿತಿಗೆ ತಕ್ಕಂತೆ ಪರಿಸ್ಥಿತಿಯನ್ನು ಬದಲಾಯಿಸುವವನೇ ಉತ್ತಮ. ಅವನೇ ಉತ್ತಮ ಬದುಕನ್ನು ಕಟ್ಕೋತಾನೆ. ಒಂದು ವಿಷಯ ಹೇಳ್ತೀನಿ ಕೇಳು. ಮನೆ ಕಟ್ಟುವಾಗ ಯಾರು ಬಂದು ನಿನಗೆ ಸಹಾಯ ಮಾಡೋದಿಲ್ಲ. ನಂತರ ನೀನು ಮನೆ ಕಟ್ಟಿ ಗೃಹ ಪ್ರವೇಶಕ್ಕೆ ನಿನ್ನ ಮನೆಗೆ ಬಂದು ಶುಭ ಹಾರೈಸಿ ಉಡುಗೊರೆ ಕೊಡ್ತಾರೆ. ಅದೇ ರೀತಿ ಜೀವನದಲ್ಲಿ ನೀನು ಸಾಧನೆ ಮಾಡಲು ಹೊರಟಾಗ ಯಾರೂ ಸಹಾಯ ಮಾಡೋದಿಲ್ಲ. ನಂತರ ಗುರಿ ತಲುಪಿದ ಮೇಲೆ ಎಲ್ಲರೂ ಬಂದು ಶುಭ ಹಾರೈಸ್ತಾರೆ. ಮೈ ಡಿಯರ್ ಫ್ರೆಂಡ್, ಎಲ್ಲಿ ಬಿದ್ದೆ ಎಂದು ಯೋಚಿಸಬೇಡ, ಎಲ್ಲಿ ಎಡವಿದೆ ಎಂದು ಯೋಚನೆ ಮಾಡು. ನೀನು ಹತ್ರ ಏನಿದೆಯೋ, ಕೈ ಜಾರಿ ಕೆಸರಲ್ಲಿ ಬಿದ್ದ ಮಾತ್ರಕ್ಕೆ ವಜ್ರದ ಬೆಲೆ ಕಡಿಮೆ ಆಗಲ್ಲ. ತಿಳಿಯದೆ ಮಾಡಿದ ತಪ್ಪಿನಿಂದ ಒಳ್ಳೆಯವರ ಗೌರವ ಕಡಿಮೆ ಆಗಲ್ಲ. ನೀನಂಥವ್ರ ಸಾಲಲ್ಲಿದೆಯಾ, ನೀನು ಯಾವತ್ತೂ ಒಳ್ಳೆಯವನೇ ಆಗಿರ್ತೀಯ. ನಿನ್ನ ಜೀವನದಲ್ಲಿ ಕೆಟ್ಟದ್ದು ಅನ್ನೋದು ಯಾವತ್ತೂ ಇರಬಾರ್ದು. ಈಗಿನ ಕಾಲದಲ್ಲಿ ಜನ ನಿನಗೆ ಬೆಲೆ ಕೊಡೋದು ನಿನ್ನ ಒಳ್ಳೆಯತನ ನೋಡಿ ಅಲ್ಲ ಮೈ ಡಿಯರ್ ಫ್ರೆಂಡ್, ನಿನ್ನ ಹತ್ರ ಇರುವ ದುಡ್ಡನ್ನು ನೋಡಿ. ನೀನು ದುಡ್ಡು ಸಂಪಾದನೆ ಮಾಡಬೇಕು. ಈ ಪ್ರಪಂಚದಲ್ಲಿ ನೀನು ಕೋಟ್ಯಾಧಿಪತಿಯಾಗಿ ಬೆಳಿಬೇಕು. ಆಗ ನೋಡು, ಈ ಜಗತ್ತೇ ನಿನ್ನ ಹಿಂದೆ ಬೆನ್ನು ಹತ್ತತ್ತೆ. ನಿನ್ನ ಪರಿಸ್ಥಿತಿ ಕೆಟ್ಟಿರುವಾಗ ಸಮಯ ಮತ್ತು ದೇವರನ್ನು ಬಲವಾಗಿ ನಂಬು. ಯಾಕಂದರೆ ಸಮಯಕ್ಕೆ ಕಲ್ಲಿದ್ದಲನ್ನು ಕೂಡ ವಜ್ರವನ್ನಾಗಿ ಪರಿವರ್ತಿಸೋ ಶಕ್ತಿ ಇದೆ. ಪರಮಾತ್ಮನಿಗೆ ಭಿಕ್ಷುಕನನ್ನು ರಾಜನನ್ನಾಗಿಸೋ ಶಕ್ತಿ ಇದೆ. ಕಳೆದು ಹೋದ ಘಟನೆಯು ಮರಳಿ ಬರುವುದೇ, ಮುಗಿದು ಹೋದ ಸಮಯವು ಮತ್ತೆ ಬರುವುದೇ, ಆಡಿ ಹೋದ ಮಾತು ಹಿಂಪಡೆಯಲಾಗುವುದೇ ಗೆಳೆಯ. ಭೂತಕಾಲದ ಪಾಶದಲ್ಲಿ ಸಿಲುಕಿ ವರ್ತಮಾನದ ಸುಖವನ್ನು ಮರೆತು ನಿರಾಶೆಯಿಂದ ಬದುಕಬೇಡ ಮೈ ಡಿಯರ್ ಗೆಳೆಯ. ಭವಿಷ್ಯದ ಚಿಂತನೆಯೊಂದಿಗೆ ಬೆಳೆದು ಮಾದರಿಯಾಗಿ ತೋರಿಸು. ಕೊನೆಗೊಂದು ಮಾತು ಹೇಳ್ತೀನಿ ಕೇಳು. ನೀರು ಇರುವ ಬಾವಿಯ ಹತ್ರ ದುಡ್ಡು ಇರುವ ಮನುಷ್ಯನ ಹತ್ರ ಮಾತ್ರ ಜನ ಬರ್ತಾರೆ. ಆದರೂ ದುಡ್ಡು ಮಾಡುವ ಹಠ ಒಳ್ಳೆಯದೇ, ಆದರೆ ದುಡ್ಡು ಮಾಡಲೇಬೇಕು ಎಂದು ಹಠ ಸಾಧಿಸುವ ಚಟ ಮಹಾ ಕೆಟ್ಟದ್ದು. ಇಂತಹ ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.